Saheba, ನೀವು ಹೋದ ದಿನವಂತೆ ಇಂದು ಸಾಹೇಬಾ ನೀವು ಹೋದ ದಿನವಂತೆ ಇಂದು ನೀವಿರಬೇಕಿತ್ತೆನ್ನುವ ಅದೇ ಅನಾಥ ಪ್ರಜ್ಞೆಯೊಂದಿಗೆ ನೀವಿಲ್ಲದೆ ಎಂಬ ಆತಂಕದಲ್ಲೇ ಕಳೆಯುವ ದಿನವಿದು. ಮತ್ತೊಂದು ಬೆಳಗು ರಕ್ತದೋಕುಳಿಯಲ್ಲೇ ಮುಳುಗೇಳುತ್ತಿದೆ ಬಾಬಾ. ಉಳ್ಳವರ ಕಾಲಡಿಯಲ್ಲಿ ಉಸಿರಾಡದೆ ಮಲಗಿದೆ ನ್ಯಾಯ. ಈಗ ಶಾಂತಿ ನೆಲೆಸಿದೆ ಬಡವನ ಹೆಣದ ಮೇಲೆ. ಧರ್ಮಕ್ಕುಟ್ಟಿದ ಕಟುಕರಿದ್ದಾರೆ ಕುರ್ಚಿಯ ಮೇಲೆ. ಅನ್ಯಾಯವೋ ನ್ಯಾಯವೋ ಮಿಸುಕಾಡುವಂತಿಲ್ಲ ನೊಂದವರು. ಈಗ ನ್ಯಾಯ ಹೊಗೆಯಾಡುತ್ತಿದೆ ಕಿತ್ತು ತಿಂದ ಹೆಣ್ಣುಗಳ ಸುಟ್ಟ ಚರ್ಮದಷ್ಟೇ ಶಾಂತವಾಗಿ. ಬುದ್ಧ ಬಸವನ ಕಳೆದುಕೊಂಡ ನೆಲದಲ್ಲೀಗ ರಕ್ತ ಮಾತ್ರ ಚೆಲ್ಲಿಲ್ಲ ಸಾಹೇಬಾ. ರಕ್ತ ಹೀರುವವರ ಮೆರವಣಿಗೆಗೆ ನಿತ್ಯವೂ ಬಲಿಬೇಕು. ನ್ಯಾಯ ಉಸಿರೆತ್ತದೆ ಶಾಂತವಾಗಿದೆ. ನೀವಿಟ್ಟ ಅನ್ನಕ್ಕೂ ಬದುಕಿಗೂ ಸುಂಕ ಕಟ್ಟುತ್ತಿದ್ದೇವೆ. ನಾವುಣ್ಣುವ ಅನ್ನ ಅವರ ಹೊಲಸು ತಕ್ಕಡಿಯಲ್ಲಿ ನಿತ್ಯಕ್ಕೊಂದು ರೂಪ ಪಡೆಯುತ್ತಿದೆ. ಮೊನ್ನೆಯಷ್ಟೇ ಇದನ್ನೇ ತಿನ್ನಬೇಕು, ಇದನ್ನ ತಿನ್ನಬಾರದು ಎನ್ನುವ ಫತ್ವಗಳ ನಡುವೆಯೇ ಬಡವನ ಗುಡಿಸಲಿನಲ್ಲಿ ಅನ್ನ ಕಾಣದ ಕಂದಮ್ಮಗಳು ಮಣ್ಣು ತಿಂದ ದೀಗಲು ದಿಗಿಲು ಹುಟ್ಟಿಸುತ್ತಿದೆ. ನ್ಯಾಯವೀಗ ಬಾಯಿಗೆ ಬೀಗ ಜಡಿದುಕೊಂಡಿದೆ. ದೇಶದಲ್ಲೀಗ ಶಾಂತಿಯ ಮಾತನಾಡುತ್ತಿದ್ದಾರೆ. ಬೀದಿ ಬೀದಿಯಲ್ಲಿ ಸಿಕ್ಕ ಹೆಣ್ಣುಗಳ ಮುಕ್ಕಿ ಜಾತಿ ಹೆಸರಿನಲ್ಲಿ ಬೆಂಕಿ ಹಚ್ಚಿ ದೇಶವನ್ನೇ ಉರಿಸಿದವರು. ಮತ್ತೇನು ನ್ಯಾಯ ಸಿಕ್ಕಾಯಿತಲ್ಲ. ಶಾಂತಿಗೆ ಸಾವುಗಳ ಲೆಕ್ಕವಿಲ್ಲ. ಇನ್ನೊಂದಿಷ್ಟು ಮಾನವೀಯತೆ ಉಸಿರಾಡಲು ನೀವು ನಡೆಸಿದ ಹೋರಾಟವೀಗ ಮತ್ತೆ ಬೀದಿಗೆ ಬಂದಿದೆ. ಸಂವಿಧಾನವು ಅಮಾನತ್ತಿನಲ್ಲಿದೆ. ನ್ಯಾಯಕ್ಕಾಗಿ ನೀವೇ ನೇಮಿಸಿದ ಜಾಗದಲ್ಲೀಗ ಅನ್ಯಾಯವನ್ನೇ ಉಂಡು ತೇಗುವ ಕ್ರೂರಿಗಳ ಬಿಡಾರವಿದೆ. ನ್ಯಾಯವೆಂಬುದೀಗ ಜಾತಿ ಜನಿವಾರದ ಪಾಲು. ಶಾಂತಿ ನಿನ್ನ ಜನಗಳ ಸಾವಿನ ಕೋಟೆಯ ಮೇಲೆ ಸದ್ದಿಲ್ಲದೆ ಬಿದ್ದುಕೊಂಡಿದೆ. ನೀವಿಲ್ಲದೆ ತಾನಿಲ್ಲದ ದೇಶವೀಗ ನಿಮ್ಮನ್ನ ಹೊರಗಿಟ್ಟೇ ತಿನ್ನುವ ತಟ್ಟೆಗೆ ಮತ್ತೇನೋ ಬೆರೆಸಿ ತಿನ್ನಲು ಕೂತಂತಿದೆ. ನಿಮ್ಮ ನೆರಳಲ್ಲೇ ಬೆಳೆದ ನಾಯಕರೀಗ ಜಾತಿಗರ ಮನೆಯ ಬಾಗಿಲಿನಲ್ಲಿ ಭಿಕ್ಷೆಗೆ ನಿಂತಿದ್ದಾರೆ. ಕುದಿಯುವ ರಕ್ತವು ತಣ್ಣಗಾಗಿದೆ ಸಾಹೇಬಾ. ನಿತ್ಯ ನರಳುವ ಹೆಣ್ಣು ಕುಲಕ್ಕೆ, ಕ್ರೂರ ಜಾತಿ ರೋಗಕ್ಕೆ, ಗಂಡೆಮ್ಮ ಅಹಮ್ಮಿಕೆಯ ಆತ್ಮದ್ರೋಹಕ್ಕೆ ನೀವಲ್ಲದೆ ಮದ್ದಾಗಬಲ್ಲ ಬೇರೇನಿದೆ ಈ ದೇಶದಲ್ಲಿ? ಕಳೆದುಕೊಂಡ ನೋವಲ್ಲದೆ ಮತ್ತೇನೂ ಉಳಿದಿಲ್ಲ. ಸಾಹೇಬಾ, ಜಾತಿ ಎಂಬುದೀಗ ಉಳ್ಳವರ ಕಾಲಡಿಯಲ್ಲಿ ಮಿಸುಕಾಡದೇ ಬಿದ್ದಿರುವ ನನ್ನವರ ಹೆಣವಷ್ಟೆ. ಸಾಹೇಬಾ, ನೀವು ಹೋದ ದಿನವಂತೆ ಇಂದು ನೀವಿರಬೇಕೆತ್ತೆನ್ನುವ ಅದೇ ಅನಾಥ ಪ್ರಜ್ಞೆಯೊಂದಿಗೆ ನೀವಿಲ್ಲದೆ ಎಂಬ ಆತಂಕದಲ್ಲೇ ಕಳೆಯುವ ದಿನವಿದು.